ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ ವೆಂಕಟೇಶ್ ಎಚ್ ಪೂಜಾರಿಗೆ ಸುಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರ ಎದುರುಗಡೆ ಮತ್ತೊಂದು ಮೆಡಿಕಲ್ ಹೊಸ ಟಾಪಿಕ್ ತಂದಿದ್ದೀನಿ ರೀ. ಏನಪ್ಪ ಅಂದ್ರೆ ಬಿಕ್ಕಳಿಕೆ. ಅದಕ್ಕೆ ಇಂಗ್ಲೀಷ್ನಾಗ ಹಿಕಪ್ ಅಂತಾರೆ, ಹಿಂದಿದಾಗ ಹಿಚ್ಕಿ ಅಂತಾರೆ. ಈಗ ಬಿಕ್ಕಳಿಕೆ ನಮಗೆ ಬರ್ತೈತೆ ರೀ. ಬಂದಾಗ ಯಾರೋ ನೆನ್ಸಾಕುಂತಾರಪ್ಪ ಅಂತ ಅಂತೀವಿ ನಾವು. ಅದನ್ನು ಬಿಟ್ಟು ಬೇರೆ ಕಾರಣ ಇರ್ತಾವೆ ರೀ ಅದಕ್ಕೆ ಬರಲಿಕ್ಕೆ. ಅದು ಕಾರಣ ಏನು, ನಮ್ಗೆ ಬಿಕ್ಕಳಿಕೆ ಯಾಕೆ ಬರ್ತದೆ, ಅದನ್ನು ಮಾಡಲಿಕ್ಕೆ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ಮನ್ಯಾಗ ಏನು ಸಮಾಧಾನ ಏನೇನು ಮಾಡ್ಬೋದು ಅದನ್ನು ಕಡಿಮೆ ಮಾಡಲಿಕ್ಕೆ ಅದನ್ನು ನಿಮಗೆ ವಿಡಿಯೋದಾಗ ಹೇಳ್ಕೊಡ್ತೀನಿ. ಮತ್ತು ಬಿಕ್ಕಳಿಕೆ ಜಾಸ್ತಿ ಇದ್ದಾಗ ಡಾಕ್ಟರ್ ನಮ್ಗೆ ಮೇನ್ಲಿ ಏನು ಬ್ಲಡ್ ಟೆಸ್ಟು ಏನು ಪರೀಕ್ಷೆ ಮಾಡಲಿಕ್ಕೆ ಹೇಳ್ತಾರೆ ಅದನ್ನೆಲ್ಲ ನಾನು ಈ ವಿಡಿಯೋದಾಗ ನಿಮಗೆ ಡಿಸ್ಕಸ್ ಮಾಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ಲಿಂದ ಎಂಡ್ ತನಕ ಮಿಸ್ ಮಾಡಿದೆ ನೋಡಿ. ಸೊ ಸ್ಟಾರ್ಟಿಂಗ್ ಮಾತಾಡೋಣ ರೀ. ಬಿಕ್ಕಳಿಕೆ ಬರೋಕ್ಕೆ ಪ್ರಮುಖ ಕಾರಣಗಳು ಏನು? ಒಂದೇದೇನಪ್ಪ ಅಂದ್ರೆ ನಾವು ಕಾರ್ಬೋನೇಟೆಡ್ ಬಿವ್ರೇಜಸ್ ಡ್ರಿಂಕ್ಸ್ ಕುಡಿತೀವಿ ರೀ. ಈ ಕಾರ್ಬೋನೇಟೆಡ್ ಬಿವ್ರೇಜಸ್ ಅಂದ್ರೆ ಏನಪ್ಪ, ನಾವು ಪೆಪ್ಸಿ, ಕೋಕಾ ಕೋಲಾ, ಫ್ಯಾಂಟಾ, ಮಿರಿಂಡಾ ಇಂಥವೆಲ್ಲ ಏನು ಡ್ರಿಂಕ್ಸ್ ಕುಡಿತೀವಿ ನೋಡ್ರಿ, ಎದ್ರಾಗ ಕಾರ್ಬನ್ ಡೈಆಕ್ಸೈಡ್ ಇರ್ತೈತಿ. ಸೊ ಅದನ್ನು ನಾವು ಜಾಸ್ತಿ ಕುಡಿದ್ರೆ ನಮ್ಗೆ ಬಿಕ್ಕಳಿಕೆ ಜಾಸ್ತಿ ಆಗ್ತಾವೆ. ಇಲ್ಲ ನಾವು ಸೆರೆ, ಆಲ್ಕೋಹಾಲ್ ಭಾಳ ಜಾಸ್ತಿ ಕುಡಿತೀವಪ್ಪ, ನಾವು ಸೆರೆ ಕುಡಿಯೋದು ದಿನ ನಾವು ಸೆರೆ ಕುಡಿಯೋದು. ಸೊ ಅಂಥ ಜನಕ್ಕೂ ಬಿಕ್ಕಳಿಕೆ ಭಾಳ ಜಾಸ್ತಿ ಬರ್ತಾವ್ರಿ. ಇಲ್ಲ ಯಾರು ಭಾಳ ಜಾಸ್ತಿ ಊಟ ಮಾಡ್ತಾರೆ, ದಿನಕ್ಕೆ 3 ಹೊತ್ತು ಊಟ ಮಾಡೋದಿರುತ್ತೆ ಅಲ್ಲ, 5 ಸತಿ ತಿಂದೆ, 6 ಸತಿ ತಿಂದೆ, ಪ್ರತಿ ತಾಸಿಗೆ ತಿಂದೆ, 2 ತಾಸಿಗೆ ತಿಂದೆ, ಏನರ ತಿನ್ಕೊತ ಪೆಪ್ಸಿ ಕುಡ್ಕೊತಾನೆ ಇರ್ತಾರೆ. ಅಂಥವ್ರಿಗೆ ಬಿಕ್ಕಳಿಕೆ ಬರೋ ಸಾಧ್ಯತೆ ಭಾಳ ಜಾಸ್ತಿ ಆಗುತ್ತೆ. ಅನ್ನೆಸೆಸರಿ ಅನ್ಟೈಮಿಂಗ್ಲಿ ಊಟ ಮಾಡ್ತಾರೆ ಅವ್ರಿಗೆ. ಇನ್ನೊಂದೇನಪ್ಪ ಅಂದ್ರೆ ಎಕ್ಸೈಟ್ಮೆಂಟ್. ನಾವು ಏನರ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೊಂಟಿದ್ದೀವಿ, ಏನೋ ಹೊಸ ಕೆಲಸ ಆಗಕ್ಕೆ ಹೊಂತೈತಪ್ಪ, ಭಾಳ ಎಕ್ಸೈಟ್ಮೆಂಟ್ನಾಗ ಇರುತ್ತೆ ನಮ್ಮ ಬಾಡಿ. ಆ ಟೈಮ್ನಾಗ ನಮ್ಗೆ ಬಿಕ್ಕಳಿಕೆ ಬರೋ ಚಾನ್ಸಸ್ ಭಾಳ ಜಾಸ್ತಿ ಆಗುತ್ತೆ. ಇಲ್ಲ ಅಂದ್ರೆ ಇಮೋಷ್ನಲಿ ನಾವು ಸ್ಟ್ರೆಸ್ನಾಗ ಇರ್ತೀವಿ ರೀ. ಅಂದ್ರೆ ಯಾರನ್ನಾರ ನೆನೆಸೋದು, ಅಳೋದು, ಏನರ ಒಂದು ಸ್ಟ್ರೆಸ್, ಭಾಳ ಮಾನಸಿಕ ತನಾವ್ನಾಗ ಇರ್ತೀವಲ್ಲ ರೀ, ಆ ಕಂಡೀಷನ್ನಾಗ ಕೂಡ ನಮ್ಗೆ ಬಿಕ್ಕಳಿಕೆ ಬರೋ ಸಾಧ್ಯತೆ ಭಾಳ ಜಾಸ್ತಿ ಆಗುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಸಡನ್ ಟೆಂಪ್ರೇಚರ್ ಚೇಂಜ್ ಆಗುತ್ತೆ. ಅಂದ್ರೆ ಈಗ ಪೂರ್ತಿ ಈಗ ನಾವು ಇಲ್ಲಿರ್ತೀವಪ್ಪ ಕರ್ನಾಟಕದಾಗ, ಇಲ್ಲಿಂದ ನಾವು ಸಡನ್ ರಾಜಸ್ಥಾನ ಅಂತ ಪ್ರಾಂತದಾಗ ಹೋದ್ವಿ, ಅಲ್ಲೇ ಬಿಸಿಲು ಭಾಳ ಇರ್ತೈತಿ. ಅಲ್ಲಿಂದ ಮತ್ತು ನಾವು ಹಿಮಾಚಲ್ ಕಡೆ ಹೋದ್ವಿ, ಅಲ್ಲೇ ಬರಫ್ ಬೀಳ್ತಿರ್ತೈತಿ. ಸೊ ಇಂಥ ಕ್ಲೈಮೇಟ್ ಚೇಂಜಸ್ ಆದಾಗ ಬಿಕ್ಕಳಿಕೆ ಜಾಸ್ತಿ ಬರೋ ಚಾನ್ಸಸ್ ಆಗಿಬಿಡ್ತೈತಿ. ಇನ್ನೊಂದೇನಪ್ಪ ಅಂದ್ರೆ ನಾವು ಏನರ ಚೀವಿಂಗ್ ಗಮ್ ತಿನ್ನಕ್ಕೆ ಕುಂತೀವಿ, ಇಲ್ಲ ಸಣ್ಣ ಹುಡುಗರು ಏನರ ಕ್ಯಾಂಡಿ ನೆಕ್ತಾರಲ್ರಿ ಸಣ್ಣ ಹುಡುಗರು, ಅಂಥದ್ದು ಏನರ ಚೀವಿಂಗ್ ಗಮ್ ತಿನ್ನೋ ಮುಂದೆ ಕ್ಯಾಂಡಿ ನೆಕ್ಕ ಮುಂದೆ ಏನಾಗುತ್ತೆ, ಅದನ್ನ ತಿನ್ಕೊತ ನಾವು ಹೊರಗಿನ ವಾಯು ಏನಿರ್ತೈತೆ ನೋಡ್ರಿ, ಅದನ್ನು ನಮ್ಮ ಬಾಯಿ ಮೂಲಕ ಒಳಗೆ ಎಳ್ಕೊತೀವಿ. ಅದು ಒಂದು ಕಾರಣ ಆಗುತ್ತೆ ರೀ ನಮ್ಮ ಬಿಕ್ಕಳಿಕೆ ಬರೋಕ್ಕೆ. ಈಗ ಬಿಕ್ಕಳಿಕೆ ಎದ್ರ ಸಂಬಂಧ ಬರ್ತದ, ಏನಾಗುತ್ತಪ್ಪ ಅಂದ್ರೆ ನಮ್ಮದು ಪುಪ್ಪುಸ, ಲಂಗ್ಸ್ ಅಂತಾರೆ ನೋಡ್ರಿ. ಲಂಗ್ಸ್ ತಳಗೆ ಒಂದು ಆರ್ಗನ್ ಇರ್ತೈತಿ ಡೈಫ್ರಾಮ್ ಅಂತ. ಏನಾಗುತ್ತೆ, ಅದು ನಮ್ಮ ಕಂಟ್ರೋಲ್ನಾಗ ಇರಲ್ಲ, ಅದು ಇನ್ವಾಲಂಟ್ರಿ ಇರ್ತೈತೆ ರೀ. ಕೆಲವೊಂದು ಸತಿ ಏನಾಗುತ್ತೆ, ಡೈಫ್ರಾಮ್ನ ಇನ್ವಾಲಂಟ್ರಿ ಕಾಂಟ್ರಾಕ್ಷನ್ ಆಗುತ್ತೆ. ಅಂದ್ರೆ ಆ ಡೈಫ್ರಾಮನ್ನು ಹಿಂಗೆ ಹಿಚ್ಚಗ್ದಂಗೆ ಆಗುತ್ತೆ, ಇನ್ವಾಲಂಟ್ರಿ ಹಿಚ್ಚಗ್ದಂಗೆ ಆಗುತ್ತೆ. ಅದ್ರ ಸಂಬಂಧ ನಮ್ಗೆ ಬಿಕ್ಕಳಿಕೆ ಬರ್ತೈತೆ ರೀ. ಈಗ ಮಾತಾಡೋಣ. ಈಗ ನಮ್ಗೆ ಬಿಕ್ಕಳಿಕೆ ಭಾಳ ಜಾಸ್ತಿ ಬರಕ್ಕೆ ಕುಂತ್ಬಿಟ್ಟವಪ್ಪ, ಮನ್ಯಾಗ ಕ್ಲಿನಿಕ್ ಹಾಸ್ಪಿಟಲ್ ದೂರ ಅದಾವ, ನಮ್ಮ ಮನ್ಯಾಗ ಏನಂತದ್ದು ಅದಕ್ಕೆ ಉಪಚಾರ ಮಾಡ್ಬೋದು ಬಿಕ್ಕಳಿಕೆ ಸ್ವಲ್ಪ ಕಡಿಮೆ ಮಾಡ್ಲಿಕ್ಕಂದ್ರೆ, ಒಂದೇದ್ದು ನಿಮ್ಮ ಉಸಿರು ಏನಿರ್ತೈತೆ ನೋಡ್ರಿ, ಸ್ವಲ್ಪ ಹೊತ್ತಿಗೆ ನೀವು ಹಿಡ್ಕೊಂಡು ಕುಂದಿರ್ಬೇಕು. ಅಂದ್ರೆ ನಾವು ಉಸಿರು ಬಂದ್ ಮಾಡ್ತೀವಿ ನೋಡ್ರಿ, ಸ್ವಲ್ಪ ಉಸಿರಾಡೋದು ಕೆಲವೊಂದು ಸೆಕೆಂಡ್ಸಿಗೆ ನೀವು ಬಂದ್ ಮಾಡಬೇಕು. ಅದನ್ನು ಮಾಡಿದರೆ ನಿಮ್ಮ ಬಿಕ್ಕಳಿಕೆ ಕಡಿಮೆ ಆಗ್ತವೆ. ಇನ್ನೊಂದು ಏನು ಮಾಡಬೇಕಪ್ಪ ಅಂದ್ರೆ, ನಮ್ಮ ಕೈ ಬಳ್ಳಿರ್ತಾವೆ ನೋಡ್ರಿ, ಅದನ್ನು ಮೂಗು ಮೇಲೆ ಇಟ್ಕೊಂಡು ಮೂಗು ಹಿಚ್ಚಗಬೇಕು. ಮೂಗು ಹಿಚ್ಚಗ್ದಾಗನ ಬಾಯಿಲೆ ನೀರು ಕುಡಿಬೇಕು. ಮೂಗು ಮೇಲೆ ಬಳ್ಳಿಟ್ಟು ಮೂಗು ಬಂದ್ ಮಾಡಬೇಕು. ಇನ್ನೊಂದು ಕೈಲೇ ನೀರು ತೊಗೊಂಡು ಬಾಯಾಗ ನಾವು ನೀರು ಕುಡ್ಕೊತ ಇರಬೇಕು. ಹಂಗೆ ಮಾಡಿದ್ರೆ ಕೂಡ ನಿಮ್ಮ ಬಿಕ್ಕಳಿಕೆ ಕಡಿಮೆ ಆಗ್ತದೆ. ಇನ್ನೊಂದೇನಪ್ಪ ಅಂದ್ರೆ ತಣ್ಣ ನೀರು ಕುಡಿಬೇಕು. ಫ್ರಿಜ್ನಾಗ ನೀರು ತೆಗೀರಿ, 1 ಗ್ಲಾಸ್ ನೀರು ಕುಡೀರಿ. ಇಲ್ಲ ಐಸ್ ಕ್ರೀಮ್ ಏನಾರ ತೊಗೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡಿರಿ, ಅದರಲ್ಲೇ ಕೂಡ ನಿಮ್ಗೆ ಬಿಕ್ಕಳಿಕೆ ಕಡಿಮೆ ಆಗ್ತದೆ. ಕೆಲವೊಂದು ಸತಿ ಇಂಥವೆಲ್ಲ ನೀವು ಮನ್ಯಾಗ ಉಪಚಾರ ಮಾಡಿದರೂ ಕಡಿಮೆ ಆಗಲಿಲ್ಲ ಅಂದ್ರೆ ಆದಷ್ಟು ಬೇಗ ಹೋಗಿ ನಿಮ್ಮ ಡಾಕ್ಟರ್ಗೆ ಭೇಟಿ ಕೊಡಿ. ಕೆಲವೊಂದು ಸತಿ ಏನಾಗುತ್ತೆ, ಕೆಲವೊಂದು ಮಂದಿಗೆ ಬಿಕ್ಕಳಿಕೆ ಅಷ್ಟು ಜಾಸ್ತಿ ಇರೋಂಗಿಲ್ಲ ರೀ, ಅವರು ಸ್ವತಃ ತೋರಿಸ್ತಿರ್ತಾರೆ ನಮ್ಮ ಬಿಕ್ಕಳಿಕೆ ಬಂದವಪ್ಪ ಅಂತ. ಅದನ್ನ ಕಂಡೀಷನ್ನಾಗ ಯಾರು ಅದನ್ನು ಸ್ವತಃ ತಾವೇ ಮಾಡಕ್ಕೆ ಕುಂತಾರ ಅಂದ್ರೆ ಡಾಕ್ಟ್ರ್ ನೋಡಿದ ಕೂಡಲೇ ಕಂಡು ಹಿಡಿತಾರೆ, ರೀ ಇವ್ನಿಗೇನಾಗಿಲ್ಲ, ಇವ ತಾನೇ ಮಾಡಕ್ಕೆ ಕುಂತಾನಪ್ಪ ಅಂತ. ಕೆಲವೊಂದ್ರಾಗ ಏನಾಗುತ್ತಪ್ಪ ಅಂದರೆ
ವಯಸ್ಸಾದ್ರೆ ಅಜ್ಜಗಳು ಇರ್ತಾರೆ ನೋಡ್ರಿ, ಇಲ್ಲ 60 ಮೇಲೆ ಯಾರ್ಯಾರು ಇರ್ತಾರೆ ಅವ್ರಿಗೆ ಬಿಕ್ಕಳಿಗೆ ಭಾಳ ಜಾಸ್ತಿ ಆಗ್ಯಾವಂದ್ರೆ ಕೆಲವೊಮ್ಮೆ ಏನು ಕಾರಣ ಇರ್ತೈತಪ್ಪ ಅಂದ್ರೆ ಅವ್ರ ಮೂತ್ರಕೋಶದೊಳಗೆ ಪ್ರಾಸ್ಟೇಟ್ ಅಂತ ಒಂದು ಗ್ಲ್ಯಾಂಡ್ ಇರ್ತೈತೆ ರೀ. ಅದು ಏನಾಗಿರ್ತೈತಿ ಎನ್ಲಾರ್ಜ್ ಆಗಿರ್ತೈತಿ, ಅಂದ್ರೆ ದೊಡ್ಡದಾಗಿಬಿಟ್ಟಿರ್ತೈತಿ. ಅದ್ರ ಸಂಬಂಧ ಏನಾಗುತ್ತೆ, ಅವರು ಕಾಲ್ಮಡಿ ಏನು ಹೋಗ್ತಿರ್ತಾವೆ ನೋಡ್ರಿ, ಅವು ಎಷ್ಟು ಪ್ರಮಾಣದ ಹೊರಗೆ ಹೋಗ್ಬೇಕು ಅಷ್ಟು ಹೋಗ್ತಿರಂಗಿಲ್ಲ. ಅದ್ರ ಸಂಬಂಧ ಪ್ರಾಸ್ಟೇಟ್ ಎನ್ಲಾರ್ಜ್ ಆಗಿದ್ದ ಸಂಬಂಧ ಅವ್ರಿಗೆ ಬಿಕ್ಕಳಿಗೆ ಜಾಸ್ತಿ ಆಗ್ತಾವೆ. ಏನಾಗಿರ್ತೈತಪ್ಪ ಅಂದ್ರೆ ಅವ್ರಿಗೆ ಬ್ಲಡ್ ಯೂರಿಯಾ ಅಲ್ಲಿ ಜಾಸ್ತಿ ಆಗಿಬಿಟ್ಟಿರ್ತೈತಿ. ಈಗ ಮಾತಾಡೋಣ, ಬಿಕ್ಕಳಿಗೆ ಜಾಸ್ತಿ ಆದಾಗ ನೀವು ಡಾಕ್ಟರ್ಸ್ ಕಡೆ ಹೋದ್ರಪ್ಪ, ಕೆಲವೊಂದು ಸತಿ ಏನಾಗುತ್ತೆ ಅದು ಕಡಿಮೆ ಆಗವಲ್ದಪ್ಪ ಭಾಳ ಅಂದ್ರೆ ಬ್ಲಡ್ ಟೆಸ್ಟ್ ಏನೇನು ರಿಕಮೆಂಡ್ ಮಾಡ್ತಾರೆ ಡಾಕ್ಟರ್ ಅಂದ್ರೆ ಬ್ಲಡ್ ಯೂರಿಯಾ, ಸಿರಮ್ ಕ್ರಿಯಾಟಿನಿನ್, HB, WBC, LFT, ಚೆಸ್ಟಿಂದ ಎಕ್ಸ್ರೇ ಮಾಡ್ತಾರೆ, ಇಲ್ಲ ಎಕ್ಸ್ರೇ KUB ಮಾಡ್ತಾರೆ ರೀ, ಕಿಡ್ನಿ, ಯುರೇಟರ್, ಬ್ಲ್ಯಾಡರ್ ಅಂತ. ಇಲ್ಲ ಬಾಯಿಗೆ ಪೈಪ್ ಹಾಕಿ ಚೆಕ್ ಮಾಡ್ತಾರೆ ರೀ, ಅದಕ್ಕೆ ಗ್ಯಾಸ್ಟ್ರೋಸ್ಕೋಪಿ ಅಂತಾರೆ. ಇಲ್ಲ ಹೊಟ್ಟೆ ಮೇಲೆ ಸ್ಕ್ಯಾನಿಂಗ್ ಮಾಡ್ತಾರೆ, ಅಲ್ಟ್ರಾಸೌಂಡ್ ಅಂತಾರಲ್ಲ, ಹೊಟ್ಟೆ ಸ್ಕ್ಯಾನಿಂಗ್ ಮಾಡ್ತಾರೆ. ಅದ್ರಾಗ ಲೀವರು, ಕಿಡ್ನಿ ಮತ್ತು ಅದು ಪ್ರೋಸ್ಟೇಟ್ ಗ್ಲ್ಯಾಂಡ್ ಅಂದೆಲ್ಲ ಅದನ್ನು ಚೆಕ್ ಮಾಡ್ತಾರೆ. ಏನು ಬರಾಬರ್ ಅದಾವು, ಏನು ಬಾವು ಬಂದೈತೋ ಇಲ್ಲೋ ಅನ್ನೋ ಚೆಕ್ ಮಾಡ್ತಾರೆ. ಇವನ್ನೆಲ್ಲ ಚೆಕ್ ಮಾಡಿ ಪರೀಕ್ಷೆ ಮಾಡಿ ಪರಿಶೀಲನೆ ಮಾಡಿ ನಿಮ್ಗೇನಾರ ಮೇಜರ್ ತೊಂದರೆ ಏನು ಇಲ್ಲಪ್ಪ ಅಂದ್ರೆ ಮೆಡಿಸಿನ್ಸ್ ಕೊಡ್ತಾರೆ ರೀ. ಮೆಡಿಸಿನ್ ಜನರಲ್ಲಿ ಯಾವ ಕೊಡ್ತಾರಪ್ಪ ಅಂದ್ರೆ ಆ್ಯಂಟಿ ಮಸಲ್ ರಿಲ್ಯಾಕ್ಟೆಂಟ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಇಲ್ಲ ಅದಕ್ಕೂ ಕಡಿಮೆ ಆಗಲಿಲ್ಲ ಅಂದ್ರೆ ನಿಮ್ಗೇನಾರ ಟಾನಿಕ್ಸ್ ಕೊಟ್ಟಿರ್ತಾರೆ. ಇಲ್ಲ ಕೆಲವೊಂದು ಸತಿ ನಿದ್ದೆ ಗುಳಿಗೆ ಕೊಡ್ತಾರೆ, ನಿದ್ದೆ ಮಾಡ್ರೆ ಕಡಿಮೆ ಆಗಲಿ ಅಂತ. ಸೊ ಅನ್ಕೊತೀನಿ ಬಿಕ್ಕಳಿಕೆ ಬರ್ಲಿಕ್ಕೆ ಕಾರಣ ಏನು, ಅದ್ರ ಮನ್ಯಾಗ ಏನು ಉಪಚಾರ ಮಾಡಬೇಕು, ಏನೇನು ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡಬೇಕು ಎಲ್ಲ ನಿಮ್ಗೇನು ಈ ವಿಡಿಯೋದ ತಿಳಿಸೀನಿ, ಚೆನ್ನಾಗಿ ಅರ್ಥ ಆಗೈತಿ. ಅರ್ಥ ಆದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. ನೀವು ಮುಂದೆ ಕೂಡ ಇದೇ ರೀತಿ ಮೆಡಿಕಲ್ ವಿಡಿಯೋಸ್ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಒಂದು ಮುಂದಿನ ವಿಡಿಯೋಲಿ ಒಂದು ಹೊಸ ವಿಷಯದ ಜೊತೆಗೆ. ಟಿಲ್ ದೆನ್ ಟೇಕ್ ಕೇರ್. ಧನ್ಯವಾದಗಳು.